ಹರಾಜಾಯಿತು ನಟಿ ಶ್ರೀದೇವಿ ಫೇವ್ರೆಟ್ ಸೀರೆ. ಶ್ರೀದೇವಿ ನಮ್ಮನ್ನು ಅಗಲಿ ಇಂದಿಗೆ ಒಂದು ವರ್ಷ. ಈ ಹಿನ್ನೆಲೆಯಲ್ಲಿ ಅವರ ನೆನಪಿನಲ್ಲಿ ಒಂದೊಳ್ಳೆ ಕೆಲಸ ಮಾಡಲು ಕಪೂರ್ ಕುಟುಂಬ ಮುಂದಾಗಿದೆ. ಕಳೆದ ವರ್ಷ ಇದೇ ದಿನ ಬಾಲಿವುಡ್ ನಟಿ ಶ್ರೀದೇವಿ ಸಾವನ್ನಪ್ಪಿದ ಸುದ್ದಿ ಹೊರಬಿದ್ದಿತ್ತು. ಶ್ರೀದೇವಿ ಇನ್ನಿಲ್ಲ ಎಂಬ ಸುದ್ದಿ ಚಿತ್ರರಂಗವನ್ನಷ್ಟೇ ಅಲ್ಲದೆ ಇಡೀ ದೇಶವನ್ನೇ ಆಘಾತ ಕೀಡು ಮಾಡಿತ್ತು. ಒಂದು ಕಾಲದಲ್ಲಿ ಬಾಲಿವುಡ್ ಅನ್ನ ಆಳಿದ ನಟಿ ಶ್ರೀದೇವಿ ಸಾವನ್ನಪ್ಪಿ ಒಂದು ವರ್ಷವಾದ ಹಿನ್ನೆಲೆಯಲ್ಲಿ ಅವರ ಮೆಚ್ಚಿನ ಹ್ಯಾಂಡ್ಲೂಮ್ ಸೀರೆಯನ್ನ ಆನ್ಲೈನ್ನಲ್ಲಿ ಹರಾಜು ಹಾಕಲಾಗಿದ್ದು ಅದರಿಂದ ಬಂದ ಹಣವನ್ನು ಒಂದೊಳ್ಳೆ ಕೆಲಸಕ್ಕೆ ಬಳಕೆ ಮಾಡಲಾಗುತ್ತಿದೆ. ಅಂದ ಹಾಗೆ ಶ್ರೀದೇವಿ ಅವರಿಗೆ ಇಷ್ಟವಾದ ಹ್ಯಾಂಡ್ಲೂಮ್ ಕೋಟಾ ಸೀರೆಯನ್ನು ಚೆನ್ನೈ ಮೂಲದ ಪರಿಸರ ಎಂಬ ಆನ್ಲೈನ್ ಕಂಪನಿ ಹರಾಜು ಹಾಕಲು ಮುಂದಾಗಿದ್ದು ಅದರಿಂದ ಬಂದ ಹಣವನ್ನು ಕಪೂರ್ ಕುಟುಂಬ ಒಳ್ಳೆಯ ಕೆಲಸವೊಂದಕ್ಕೆ ನೀಡಲಿದೆ. ಸೀರೆಯ ಆರಂಭಿಕ ಬಿಡ್ 40,000 ರೂಪಾಯಿ ಆಗಿತ್ತು. ಬಳಿಕ ಬಿಡ್ನ ಬೆಲೆ 130,000 ರೂಪಾಯಿಗೆ ತಲುಪಿದೆ. ಸೀರೆಯ ಹರಾಜಿನಿಂದ ಬರುವ ಹಣವನ್ನು ಕನ್ಸರ್ನ್ ಇಂಡಿಯಾ ಫೌಂಡೇಶನ್ ಎಂಬ ಚಾರಿಟಬಲ್ ಟ್ರಸ್ಟ್ಗೆ ನೀಡಲು ಶ್ರೀದೇವಿ ಅವರ ಪತಿ ಬೋನಿ ಕಪೂರ್, ಮಗಳು ಜಾನ್ವಿ ಕಪೂರ್ ನಿರ್ಧರಿಸಿದ್ದಾರೆ. ಈ ಟ್ರಸ್ಟ್ ಮಹಿಳೆಯರು, ಮಕ್ಕಳು, ಅಂಗವಿಕಲರು, ಆರ್ಥಿಕವಾಗಿ ಹಿಂದುಳಿದವರು, ಅವಕಾಶ ವಂಚಿತರಿಗೆ ಆರೋಗ್ಯ ಶಿಕ್ಷಣ ನೀಡಲು ಕೆಲಸ ಮಾಡುತ್ತದೆ. ಹಗುರವಾದ ನೋಡಲು ಆಕರ್ಷಕವಾದ ಈ ಸೀರೆ ಶ್ರೀದೇವಿಗೆ ಪ್ರಿಯವಾಗಿತ್ತು ಎಂದು ಕೋಟಾ ಸೀರೆಯ ತಯಾರಕರು ಹೇಳಿದ್ದಾರೆ. ಬಾಲಿವುಡ್ನ ಮೊದಲ ಮಹಿಳಾ ಸೂಪರ್ ಸ್ಟಾರ್ ಆಗಿ ಮೆರೆದಿದ್ದ ಶ್ರೀದೇವಿ ತಮ್ಮ 54ನೇ ವಯಸ್ಸಿನಲ್ಲಿ ಕಳೆದ ವರ್ಷ ಫೆಬ್ರವರಿ 24ರಂದು ದುಬೈ ಹೋಟೆಲ್ನ ಬಾತ್ರೂಮ್ನಲ್ಲಿ ಜಾರಿ ಬಿದ್ದು ಸಾವನ್ನಪ್ಪಿದ್ರು.